ಇದೇ ನನ್ನ ಐಫೋನ್ ಹೊಗೆ ಹಾಕಿಸ್ಕೊಂಡಿದ್ದು ಬಿದ್ದ ಮೇಲೆ ಅದನ್ನ ತಗೊಳಕ್ ಹೋಗಿ ಅದ್ರ ಮೇಲೆ ಕಾಲಿಟ್ಟು ಹೊಗೆ ಹಾಕಿಸ್ಕೊಂಡಿರೋದು ಟಚ್ ಎಲ್ಲ ನೀಟಾಗಿ ವರ್ಕಿಂಗ್ ಇದೆ ಎಲ್ಲ ವರ್ಕಿಂಗ್ ಇದೆ ಆಗುತ್ತಲ್ವಾ ಮಂಗ ಮರವೇ ಇರುತ್ತಿದೆ ಯಾಕೊಂಬೆ ಇಕೊಂಬೆ ಹೇಗಿರುತ್ತಿದೆ ಅಣ್ಣ ಮೀನ್ ಐತಾ ನಿರಾಶೆ ಮಾಡ್ದಂಗೆ ಆಯ್ತು ಮಸಾಲ್ಪುರಿ ಹಾಕ್ಕೊಡ್ತೀರಾ ನಾನು ಕೇಳಿದ್ದವ್ರ ಹತ್ರ ಬರೀ ಒಂದು ಬೇಲ್ಪುರಿ ಅವರು ನನಗೆ ತಟ್ಟೆ ಮೇಲೆ ಒಂದು ಬೆಟ್ಟನೆ ಕಟ್ಕೊಟ್ರು ಸತೀಶ್ ಈರೇಗೌಡ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ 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 ಸುಸ್ವಾಗತ ಬಂಧುಗಳೇ ಕೇರಳ ತಮಿಳ್ನಾಡು ಮತ್ತು ಕರ್ನಾಟಕ ಈ ಕೋಸ್ಟಲ್ ರೈಡ್ ಏನೋ ಮುಗಿಸ್ಕೊಂಡು ಬಂದಾಗ ಆ ರೈಡಲ್ಲಿ ಒಂದು ಎಡವಟ್ಟಾಗಿತ್ತು ನನಗೆ ನನ್ನ ಐಫೋನ್ ಏನಿದೆ ಹೊಗೆ ಹಾಕಿಸ್ಕೊಂಡಿತ್ತು ತೋರಿಸಿದ್ದೆ ನಿಮಗೆ ಇದೇ ನನ್ನ ಐಫೋನ್ ಹೊಗೆ ಹಾಕಿಸ್ಕೊಂಡಿದ್ದು ಬಿದ್ದು ಚಿಂದಿ ಚಿತ್ರಾನ್ನ ಆಗೋಯ್ತು ಅದ್ರದ್ದು ತಲೆಭಾಗಕ್ಕೆ ಏಟು ಬಿದ್ದು ಫುಲ್ ಹೊಡೆದಾಗಿತ್ತು ನಾನು ಸ್ಟೋರಿನೂ ಹಾಕಿದ್ದೆ ಇನ್ಸ್ಟಾಗ್ರಾಮಲ್ಲಿ ಯಾರು ಐಫೋನ್ ರಿಪೇರಿ ಮಾಡೋರಿದ್ರು ಹೇಳಪ್ಪ ಅಂತ ಭಾಳಷ್ಟು ಜನ ನನಗೆ ರೆಸ್ಪಾನ್ಸ್ ಮಾಡಿದ್ರಿ ಅದರಲ್ಲಿ ಹರ್ಷ ಅಂತ ಒಬ್ಬರು ಪಾಪ ನನ್ನ ಫಾಲೋವರ್ ಅಂತೆ ನಂದೆಲ್ಲ ವಿಡಿಯೋ ನೋಡ್ತಾರಂತೆ ಸರ್ ಬನ್ನಿ ಇಲ್ಲೇ ನಾನು ಮಾಡಿಕೊಡ್ತೀನಿ ಅಂತ ಹೇಳಿದರು ಆಮೇಲೆ ಯಾರು ಸ್ಪಾನ್ಸರ್ ಅನ್ಕೊಬಿಟ್ಟಿರಕ್ಕನಪ್ಪ ಆ ಥರ ಏನಿಲ್ಲ ಅವ್ರದ್ದು ಏನು ಪೇಮೆಂಟ್ ಇದೆ ಆ ಪೇಮೆಂಟ್ ಮಾಡಿ ರೆಡಿ ಮಾಡಿಸ್ಕೊಳ್ಳೋಣ ಅಂತ ಬಂದಿದ್ದೀನಿ ಉತ್ತರ ಧ್ರುವ ನಿಮ್ಮ ದಕ್ಷಿಣ ಧ್ರುವಕ್ಕೂ ಅಂದಂಗೆ ನಾನು ನಾನಿರೋದು ಕೆ ಆರ್ ಪುರಮಲ್ಲಿ ಇದಿರೋದು ಮಾರುತಿ ನಗರದಲ್ಲಿ ಅಯ್ಯೋ ದೇವರೇ ಒಂದು ಭಾಗದ ಬೆಂಗಳೂರಿಂದ ಇನ್ನೊಂದು ಭಾಗಕ್ಕೆ ಬಂದಿದ್ದೀನಿ ಅವ್ರ ಮೇಲಿರೋ ಅಭಿಮಾನಕ್ಕಷ್ಟೇ ಬಂದಿರೋದು ಅದು ಇದೆ ಇದೆ ಇಲ್ಲೇ ನೋಡಿ ಜಿ ಟಿ ಟೆಲಿಕಾಮ್ ಎಲ್ಲಿಗೆ ಹಾಕೋದಪ್ಪ ಗಾಡಿನ ಗಾಡಿ ಏನು ನಿಲ್ಸೋಕ್ಕೆ ಆಗ್ತಿಲ್ಲ ನಮ್ಮದು ಈ ಮೇಲೆ ಏನು ಎಳೆದ್ರೆ ಮತ್ತೆ ನಿಲ್ಸೋಕೆ ಹೋಗಲ್ಲ ಈ ಊರವರೆಲ್ಲ ನೋಡಿ ನಗಾಡ್ತಾರೆ ನಾನು ಎಳ್ದಾಡೋದು ನೋಡಿದ್ರೆ ಫುಲ್ ನೋಡಿದ್ರೆ ಸ್ಟ್ಯಾಂಡ್ ಹಾಕೋಕೆ ಹೋಯ್ತೇನ ತಡಿ ನೋಡೋಣ ಹಾಂ ಪರವಾಗಿಲ್ಲ ನಿಂತ್ಕೊಂತ ಹೆಂಗೋ ಪರವಾಗಿಲ್ಲ ಸ್ಟೇಬಲಿಟಿ ಇದೆ ಈಗ ಅದು ಬಿದ್ದಿದ್ದು ಅಲ್ಲಿ ಬಿದ್ದಿದ್ದೇನು ಎಡವಟ್ಟಾಗಲಿಲ್ಲ ಐಫೋನ್ ಇದು ತಗೊಂಡೆ ನನಗೆ 6 ವರ್ಷ ಆಗಿದೆ ಬಿದ್ದ ಮೇಲೆ ಅದನ್ನ ತಗೊಳಕ್ ಹೋಗಿ ಅದ್ರ ಮೇಲೆ ಕಾಲಿಟ್ಟು ಹೊಗೆ ಹಾಕಿಸ್ಕೊಂಡಿರೋದು ಇದು ಸರ್ ನಮಸ್ತೆ ಹರ್ಷ ಅದೇ ಇನ್ನೇನು ಸಮಾಚಾರ ಮತ್ತೆ ಹೆಂಗೆ ನಡೀತಿದೆ ಬಿಸ್ನೆಸ್ಸು ನಿಮ್ಮ ಪ್ರೀತಿಗೆ ಇಲ್ಲಿಂದ ಒಂದು ಅಲ್ಲಿಂದ ಇಲ್ಲಿವರೆಗೆ ಬಂದಿದ್ದು ಹಾಂ ಥ್ಯಾಂಕ್ ಯು ಇರಲಿ ಇರಲಿ ಬಿಡಿ ಪರವಾಗಿಲ್ಲ ಪರವಾಗಿಲ್ಲ ನೋಡಿ ನೋಡಿ ಇದು ಆಗುತ್ತಾ ಹಾಂ ಏನು ತೊಂದರೆ ಇಲ್ಲಲ್ವಾ ಎಲ್ಲ ನೀಟಾಗಿ ವರ್ಕಿಂಗ್ ಇದೆ ಎಲ್ಲ ವರ್ಕಿಂಗ್ ಇದೆ ಆಗುತ್ತಲ್ವಾ ಎಷ್ಟೊತ್ತಾಗ್ಬೋದು ಒನ್ ಅವರ್ ಆಗುತ್ತಾ ಹಾಂ ವಿಡಿಯೋ ರೆಕಾರ್ಡ್ ಮಾಡ್ತಾಯಿದ್ದೀನಿ ತೊಂದರೆ ಇಲ್ವಲ್ಲ ಹಾಂ ಬ್ಲಾಗ್ ಮಾಡ್ಕೊಂಬಂದಿದ್ದೀನಿ ಹಾಂ ನಮ್ಮದು ಮೊದಲು ಕ್ಯಾಮ್ರಾ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಹೋಗ್ತಾ ಹೋಗ್ತಾ ಈಗ ಏನೇನೋ ಹೊಸ ಹೊಸ ಅಪ್ಡೇಟ್ ಬಿಟ್ಟು ಕ್ಯಾಮ್ರಾನೇ ವರ್ಕ್ ಆಗ್ದಂಗೆ ಮಾಡಿರ್ತಾರೆ ಹಾಂ ಹಾಂ ಬೇಕು ಅಂತಲೇ ಮಾಡ್ತಾರೆ ಎಲ್ಲ ಮೊಬೈಲ್ ದುಡ್ಡು ಕೊಟ್ಟು ಮೊಬೈಲ್ ತಗೊಳ್ಳೋದು ನಾವು ಕಂಟ್ರೋಲ್ ಅವ್ರ ಕೈಲೇ ಇರುತ್ತೆ ಹಾಂ ನೋಡಿ ಹೊಸ ಡಿಸ್ಪ್ಲೇ ಇಲ್ಲಿದೆ ಒರಿಜಿನಲ್ ಡಿಸ್ಪ್ಲೇ ಎಲ್ಲ ಒರಿಜಿನಲ್ ಸಿಗುತ್ತಾ ನಿಮ್ಮ ಹತ್ರ ಹಾಂ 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 ನೋಡೋಕ್ಕೆ ಒಂದು ಖುಷಿ ಈಗ ನಮ್ಮದು ಇಷ್ಟು ವರ್ಷ ಜೊತೆಲಿದ್ದಿದ್ದು ಐಫೋನು ಓಪನ್ ಆದರೆ ನಮ್ಮ ದೇಹನೇ ಓಪನ್ ಮಾಡಿ ಬ್ರೈನ್ ನೋಡ್ದಂಗೆ ಆಗುತ್ತೆ ಈಗ ಓಹೋ ಓಪನ್ ಆಯಿತು ಓ ಹೆಂಗಿರುತ್ತೆ ಐಫೋನ್ ಒಳಗೆ ನೋಡ್ರಪ್ಪ ಯಾರು ಐಫೋನ್ ಒಳಗೆ ಹೆಂಗಿರುತ್ತೆ ಅಂತ ನೋಡಬೇಕು ಓ ಅಷ್ಟೇನದು ಹ್ಞೂ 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 ಮಾತ್ರ ಕ್ವಾಲಿಟಿನೇ ಕ್ವಾಲಿಟಿ ಐಫೋನ್ ಅಲ್ವಾ ಚೆನ್ನಾಗಿರುತ್ತೆ ಹಾಂ ಹಾಂ 8 ಆಲ್ಮೋಸ್ಟ್ ಎಷ್ಟು 6 ವರ್ಷ ಆಯಿತು ಬೇರೆ ಫೋನ್ ಎಲ್ಲ ಯೂಸ್ ಮಾಡಿದ್ರೆ ರಪ್ಪ ಅಂತ ರಿಪೇರಿ ಬಂದ್ಬಿಡ್ತಾ ಒಂದೇ ವರ್ಷಕ್ಕೆ ಹೊಸದು ತಗೊಂಡ್ರು ಹಾಂ ಹಾಂ ಏನಾರು ಒಂದು ಆಗುತ್ತೆ ಐಫೋನ್ ತಗೊಂಡ್ರೆ ಒಂದು 8 ರಿಂದ 10 ವರ್ಷ ಅಲ್ಲಾಡಲ್ಲ ಹಾಂ ಹಾಂ ಅದಕ್ಕೆ ಒಂದೇ ಸರಿ ಇನ್ವೆಸ್ಟ್ ಮಾಡಿದ್ರೆ ಒಳ್ಳೆ ಫೋನ್ಗೆ ಇನ್ವೆಸ್ಟ್ ಮಾಡೋದು ಉತ್ತಮ ಹೊರಟ್ರ ನೀವು ಹೌದಾ ಸರಿ ಆಗಲಿ ಆಗಲಿ ಹಾಂ ಹೋಗಿ ಬನ್ನಿ ಒಳ್ಳೇದಾಗಲಿ ನೋಡಿ ಕಿತ್ತಡಿಕಿರಣ್ ನಿಮ್ಮನ್ನು ಕೇಳ್ತಾ ಇದ್ದಾರೆ ಪಾಪ ಇಲ್ಲಿ ಬಂದಿದ್ರಂತೆ ನೆಕ್ಸ್ಟ್ ಸರಿ ಬಂದಾಗ ಏನಾದ್ರು ಮೊಬೈಲ್ ರಿಪೇರಿ ಇದ್ರೆ ಇಲ್ಲಿಗೆ ಬನ್ನಿ ಆಗಲಿ ಬರ್ತಾರೆ ಬಿಡಿ ಏನಾದ್ರು ಇನ್ ಕೇಸ್ ಮೊಬೈಲ್ ಇಶ್ಯೂಸ್ ಇದ್ರೆ ಹೊಟ್ಟೆ ಚುರುಗುಡ್ತೈತೆ ಪಾನಿ ಪೂರಿ ತಿನ್ನ ಅವತ್ತು ಬೆಳ್ಳಿ ಮೋಡಿತೋ ಕೋಳಿ ಕೋಗಿತೋ ನೋಡೋಣ ಕುಣಿಗಲ್ ಮೀನು ಉಳಿ ಬೇರೆ ಐತಂತಲ್ಲಿ ಇಲ್ಲಿ ಪಾನಿಪುರಿ ಇದೆ ಯಾವ್ದು ತಿನ್ನಣ ಸಿಲು ಎಲ್ಲೆಲ್ಲೋ ಚಲ್ಲಾಡೈತೆ ಎಲ್ಲ ಮೇಲಿನ ಮಂಜು ಅನಿ ಚಿಳುಗುಡ್ತೈತೆ ಅಕ್ಕಿ ಆರುತ್ತಿದೆ ಚಿಲಿಪಿಲಿ ಎನ್ನುತ್ತಿದೆ ಮಂಗ ಮರವೇ ಇರುತ್ತಿದೆ ಯಾಕೊಂಬೆ ಇಕೊಂಬೆ ಹೇಗಿರುತ್ತಿದೆ ಅಣ್ಣ ಮೀನ್ ಐತಾ ಇನ್ನೂ ಲೇಟಾ ನಿರಾಶೆ ಮಾಡ್ದಂಗೆ ಆಯಿತು ಬಾಯಲ್ಲಿ ಜಲ್ಲು ರಸಾನೋತ್ಪತ್ತಿ ಎಲ್ಲ ಆಗಿತ್ತು ಬಂಗಾರ ಗೋಬಿ ಮಂಚೂರಿ ಅಂತೆ ಜಸ್ಟ್ ಫಿನಿಶ್ಡ್ ಗೋಬಿ ಮೀಡಿಯಂ ಖಾರ ಅಂತ ಹೇಳಿದೆ ಆದರೆ ಮೀಡಿಯಂ ಖಾರನೇ ಗೊಡ್ಗಾರ ಆಗೈತೆ ಇನ್ನೇನು ಖಾರ ಅಂತ ಹೇಳಿದ್ರೆ ಇಲ್ಲೇ ಹೊಗೆ ಹಾಕೊಂಬಿಡ್ತಿದ್ದೆ ನಾನು ಹಾಂ ಆದರೆ ಚೆನ್ನಾಗಿತ್ತು ಪರವಾಗಿಲ್ಲ ಬಟ್ ಆಸಂದಷ್ಟು ಇಲ್ಲದೆ ಹೋದರು ಇಲ್ಲಿ ರೇಂಜಿಗೆ ಓಕೆ ಚೆನ್ನಾಗಿತ್ತು ಅಲ್ಲಿ ಗೋಬಿ ತಿಂತ ಒಂದು ಸ್ಟೋರಿನೇ ನಡೆದೋಯ್ತು ಒಂದು ತಾತಪ್ಪ ಅಲ್ಲಿ ಪಕ್ಕದಲ್ಲಿ ನಿಂತಿದ್ರಲ್ಲ ಅವ್ರು ಬಂದು ನಮಗೊಬ್ಬ ಹುಡುಗವನೇ ಹುಡುಗಿ ಕೊಡಿ ಅಂತ ಅವ್ರು ನೋಡ್ರೆ ನಮಗೂ ಹುಡುಗವನೇ ಒಂದು ಹುಡುಗಿ ಹುಡ್ಕೊಡಿ ಅಂತ ಎಲ್ಲರೂ ಹುಡುಗಿ ಹುಡ್ಕೋಕ್ಕೆ ಸಿಕ್ಕಾಪದೇ ಕಷ್ಟಪಡ್ತಾವ್ರೆ ಈಗಂತೂ ಎಣ್ಣೆ ಸಿಗ್ತಾ ಇಲ್ಲ ಎಲ್ಲೂ ಆ ಒಂದು ಹುಡುಗಿ ಇದೆ ಅಂದಿದ ತಕ್ಷಣ ಹುಡುಗಂದು ಡೀಟೇಲ್ಸು ಹುಡುಗ ಏನು ಮಾಡ್ತಾನೆ ಅವನೇನಿದೆ ಏನು ಎತ್ತ ಈಗೊಂದು 30-40 ವರ್ಷದ ಹಿಂದೆ ಈ ಹೆಣ್ಮಕ್ಳನ್ನ ಹೊಟ್ಟೆಲಿದ್ದಾಗಲೇ ಸಾಯಿಸ್ಬಿಟ್ರು ನೋಡಿ ಅದ್ರ ಪ್ರಭಾವ ಇದು ಎಲ್ಲಿ ನೋಡಿದ್ರು ಹೆಣ್ಗಳಿಲ್ಲ ಈಗ 30 ವರ್ಷದ ಹಿಂದೆ ಮಾಡಿದ ಪಾಪದ ಕರ್ಮ ಇವತ್ತು ನಮಗೆ ಕಾಡ್ತಾವೆ ಹುಡುಕಿದ್ರು ಎಲ್ಲೂ ಹೆಣ್ಣು ಸಿಗ್ತಾ ಇಲ್ಲ ಬರೀ ಹುಡುಗರೇ ಮದುವೆ ಆಗಬೇಕಷ್ಟೇ ಇನ್ನೊಂದು ಸ್ವಲ್ಪ ದಿನ ತಮಾಷೆಗೆ ಹೇಳಿದೆ ಮಸಾಲ್ಪುರಿ ಹಾಕ್ಕೊಡ್ತೀರಾ ಫುಲ್ಲೇನಾ
ಇದು ಅದೆಂತ ಬರ್ ಬೇಲ್ಪುರಿನ ಇದು ಬೇಲ್ಪುರಿನ ಮಾಡ್ತಿರೋದು ಅವರು ಅದು ಅದು ಹಾಂ ಕೊಡಿ ಅದೊಂದು ಕೊಡಿ ನಾನು ಕೇಳಿದ್ದವ್ರ ಹತ್ರ ಬರೀ ಒಂದು ಬೇಲ್ಪುರಿ ಅವರು ನನಗೆ ತಟ್ಟೆ ಮೇಲೆ ಒಂದು ಬೆಟ್ಟನೆ ಕಟ್ಕೊಟ್ರು ಅಷ್ಟನ್ನು ತಿಂದರೆ ಒಂದು ಊಟನೇ ಆಗೋಗುತ್ತೆ ಅವ್ನು 40 ರೂಪಾಯಿನೋ ಅಷ್ಟೇ ಚಾರ್ಜ್ ತಗೊಂತಾರೆ ಇದು ಬೇಲ್ಪುರಿನ ಅವ್ರಿಗೇನು ಲಾಭ ಆಗುತ್ತೋ ಇಲ್ಲೋ ಗೊತ್ತಿಲ್ಲ ತೇ ಪಾಪ ಇಲ್ಲಿ ಎಷ್ಟು ಜನಕ್ಕೆ ಫುಟ್ಪಾತಲ್ಲಿ ಹೋಗಿ ಓಡಾಡೋರಿಗೆ ಎಷ್ಟು ಜನಕ್ಕೆ ಊಟ ಆಗ್ತಾ ಇದೆಯೋ ಇದು ತಿಂದರೆ ಅಷ್ಟೇ ಅದ್ಭುತವಾಗಿತ್ತು ರುಚಿಯಾಗಿತ್ತು ಅದು ಹೆಂಗೆ ಸಾಧ್ಯ ಇಷ್ಟು ಕಡಿಮೆ ದರದಲ್ಲಿ ಇದು ಬೇಲ್ಪುರಿ ಮಾಡ್ತಾಯಿದ್ದಾರೆ ಅಂತ ಅಂದ್ಕೊಂಡೆ ಯೋಚನೆ ಮಾಡ್ಕೊಂಡೆ ತಿಂದೆ ಅದು ಹೆಂಗೆ ವರ್ಕೌಟ್ ಆಗುತ್ತೆ ಅಂತ ಹೊಟ್ಟೆ ಅಂತೂ ಬಿರಿಯೋ ರೀತಿ ತಿಂದು ನನ್ನ ಪಾಲಿಗೆ ಬಂದಿದ್ದನ್ನು ಖಾಲಿ ಮಾಡೇ ಹೋಗೋದು ಅದೊಂದು ಅಭ್ಯಾಸ ಹಾಗಾಗಿ ತಟ್ಟೆಲ್ಲಿ ಇದ್ದಿದ್ದನ್ನೆಲ್ಲ ಅದನ್ನು ಖಾಲಿ ಮಾಡಿ ಅಲ್ಲಿಂದ ಹೊರಟೆ ಎಷ್ಟಣ ಎಷ್ಟು ನೋಡಿ ಅಯ್ಯೋ ತುಂಬ ಚೆನ್ನಾಗಿತ್ತು ನೀವು ಊಟ ಕೊಟ್ಟಂಗೆ ಕೊಟ್ರಿ ನಮಗೆ ಹಾಂ ಏನು ಇದನ್ನು ತಿಂದರೆ ಯಾರು ಊಟನೇ ಮಾಡೋದು ಬೇಡ ಹಾಫ್ ಕೊಟ್ಟಿದ್ರೆ ಪಾನಿಪುರಿನೇ ತಿಂದ್ಬಿಡ್ತಿದ್ವು ಆದರೆ ಇಲ್ಲೇ ಹೆವಿ ಆಗೋಯ್ತು ಪಾಪ 40 ರೂಪಾಯಿಗೆ ಎಷ್ಟೆಲ್ಲ ಕೊಟ್ಟರು ಒಂದು ಊಟ ನನಗಂತೂ ಹೊಟ್ಟೆ ಬಿರಿಯಂಗೆ ತಿಂದೆ ಹಾಂ ಎಷ್ಟೋ ಜನಗಳಿಗೆ ಇಲ್ಲೇ ಊಟ ಆಗೋಗುತ್ತೆ ಹಾಲ್ ಜೀವನ ನಾನು ಬಾಂಡಿದ್ದೀನಿ ಪಾನಿಪುರಿ ಹಾಂ ಗುಲ್ಕನ್ನು ಬನ್ನು ತಿನ್ಕೊಂಡು ಊಟ ಮಾಡ್ಕೊಂಡು ಮಾಡಿದ್ದಂಥ ಟೈಮ್ ಆವಾಗ ಹೊಟ್ಟೆ ಹಸಿಯೋದು ಮಂಕ್ರಿ ಮಂಕ್ರಿ ಗಟ್ಟಲೆ ಬೇಕಾಗೋದು ಈಗ ತಿನ್ನೋಕೆ ಅವಕಾಶ ಇದೆ ಹೊಟ್ಟೆಗೆ ತುರ್ಸೋಕ್ಕೆ ಜಾಗ ಇಲ್ಲ ಈ ಎಲ್ಲ ಭಗವಂತನ ಸೃಷ್ಟಿ ಕೊಟ್ಟು ಕಿತ್ಕೊಳ್ಳೋದು ಅಲ್ಲಿದ್ದವನು ಕಡಲೆ ಇಲ್ಲ ಕಡಲೆ ಇದ್ದವನು ಹಲ್ಲಿಲ್ಲ ಹಂಗೆ ನೋಡಿ ತಿನ್ಕೊಂಡು ಬಂದಮೇಲೆ ಇವ್ರು ಹೇಳ್ತಾ ಇದ್ದಾರೆ ಶಾಪ್ನವರೇ 20 ವರ್ಷದಿಂದ ಮಾಡ್ತಾರಂತೆ ಅದನ್ನ ದಹಿಪುರಿ ಎಲ್ಲ ಸಖತ್ತ ಮಾಡ್ತಾರಂತೆ ಪಾನಿಪುರಿ ಎಲ್ಲ 20 ವರ್ಷದಿಂದ ಒಂದೇ ಜಾಗದಲ್ಲಿ ಮಾಡ್ತಾಯಿದ್ದಾರೆ ಅಂದರೆ ಇನ್ನು ಹೆಂಗಿರ್ಬೋದು ಹಾಂ ಸಿಕ್ಕಾಪಟ್ಟೆ ಎಲ್ಲಿಂದ ಬಂದು ಹುಡ್ಕೊಂಡು ತಿಂತಾರಂತೆ ನಾನು ಬೈ ಮಿಸ್ಟೇಕ್ ಹಂಗೆ ಬಂದು ತಿನ್ಕೊಂಡು ಹೋಗ್ತಾ ಇದ್ದೀನಿ ಅದಕ್ಕೆ ತಿನ್ನ ನೋಡಿ ಸಾರ್ ಆಮೇಲೆ ಮಾತಾಡಿ ಅಂದರು ತಿಂದಾಗ ಒಳ್ಳೆ ಬೆಟ್ಟ ಕಡ್ದಂಗೆ ಕಟ್ಟಿದ್ರು ಹಿಡಿದಪ್ಪ ಇಷ್ಟೆತ್ತಕ್ಕೆ ಸಖತ್ತಾಗಿತ್ತು ಮಾತ್ರ ನೋಡು ದಹಿಪುರಿ ಚೆನ್ನಾಗಿರುತ್ತಂತೆ ನೋಡೋಣ ಹೊಟ್ಟೆಲಿ ಜಾಗ ಇಲ್ದಂಗೆ ಆಗೋಯ್ತಲ್ಲ ಇರಲಿ ಬಿಡಿ ನೋಡೋಣ ಯಾರು ಬಂದರೆ ಈ ಜಾಗಕ್ಕೆ ಮೊಬೈಲ್ ಗಿಬೈಲ್ ರಿಪೇರಿ ಇತ್ತು ಅಂದರೆ ಇಲ್ಲಿ ರಿಪೇರಿ ಕೊಡಿ ಆ ರಿಪೇರಿ ಮಾಡಿದ ಟೈಮಲ್ಲಿ ಇಲ್ಲೆಲ್ಲ ಅನುಭವಿಸ್ಬೋದು ಸಂಜೆ ಬಂದರೆ ನೋಡೋಣ ಕೆಲವೇ ಕ್ಷಣಗಳಲ್ಲಿ ಈಗ ನನ್ನ ಮೊಬೈಲು ಮೈಕ್ರೋವೇವಿಂದ ಹೊರಗಡೆ ಬರುತ್ತೆ ನೋಡೋಣ ಹೆಂಗೆ ಕಾಣುತ್ತೆ ಅಂತ ಈಗ ಹಳೆ ಮೊಬೈಲ್ಗೆ ಹೊಸ ಅವತಾರ ಓ ಜೇಟ್ಲಿ ನಾನು 5 ಗಂಟೆ ಬಂದಾಗ ಎಷ್ಟು ಎಫರ್ಟ್ ಹಾಕಿ ಮಾಡಿದ್ರು ಅಂದರೆ ಇದೊಂದು ರಿಪೇರಿನ ಪಾಪ ಮಷಿನ್ ಒಳಗೆ ಹಾಕಿ ತೆಗ್ದು ಒಂದು 10 ಸರಿ ಹಾಕಿದ್ರ ಹಾಂ ಜಾಸ್ತಿ ಸರಿನಾಗಿದೆ ಎಷ್ಟು ಪೇಷನ್ಸಲ್ಲಿ ಕೆಲಸ ಮಾಡಿದ್ರು ಅಂದರೆ ನಿಜವಲ್ಲ ಇವ್ರಿಗೆ ಕಸ್ಟಮರ್ಸ್ ಪೇಷನ್ಸ್ ಇದ್ರೆ ಚೆನ್ನಾಗಿ ಮಾಡ್ಬೋದಲ್ವಾ ಮಾತ್ರ ನಿಜವಲ್ಲ ಹಾಂ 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 ತುಂಬ ಚೆನ್ನಾಗಿ ಮಾಡೋರು ನೋಡಿ ಹೊಸ ಫೋನ್ ಆದಂಗೆ ಆಗೋಯ್ತು ಮತ್ತೆ ಥ್ಯಾಂಕ್ ಯು ಬ್ರದರ್ ತುಂಬ ಚೆನ್ನಾಗಿ ಮಾಡಿಕೊಟ್ರಿ ಯಾರು ಖಂಡಿತ ನಾವು ಬರೋದು ಬೋದ ಎಲ್ಲ ನಾನು ಎಲ್ಲರಿಗೂ ರೆಫರ್ ಕೂಡ ಮಾಡ್ತೀನಿ ಕೆಲಸ ಚೆನ್ನಾಗಿದೆ ತುಂಬ ಚೆನ್ನಾಗಿದೆ ಹಂಗಾಗಿ ಬಂದವ್ರಿಗೆ ಡೆಫಿನೆಟ್ಲಿ ಜಸ್ಟಿಸ್ ಸಿಗುತ್ತೆ ಥ್ಯಾಂಕ್ ಯು ಎಷ್ಟು ಬ್ರದ ಅಷ್ಟೇನಾ ಅಲ್ಲ ತಗೊಳ್ಳಿ ಆಮೇಲೆ ಜಸ್ಟ್ ಹಾಂ ಸೊ ಪಾಪ ಇಷ್ಟೆಲ್ಲ ಕೆಲಸ ಮಾಡಿದ್ದೀರಾ ನಿಮ್ಗೆ ಈಗ ಅಲ್ಲ ಇನ್ ಕೇಸ್ ನಿಮ್ಮ ನಂಬರ್ ಕೊಡ್ಬೋದಾ ಇದರಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು ನಿಮ್ಮ ನಂಬರ್ ಹೇಳಿ ಡೀಸೆಂಟ್ ಪ್ರೈಸಲ್ಲಿ ನಮಗೆ ಮಾಡಿಕೊಟ್ಟಿದ್ದಾರೆ ಇದನ್ನ ಬನ್ನಿ ಡೆಫಿನೆಟ್ಲಿ ರೆಫರ್ ಮಾಡ್ತೀನಿ ಹಾಂ ಥ್ಯಾಂಕ್ ಯು ಓಕೆ ಬರ್ತೀನಿ ಹಾಂ ಪಾಪ ಅವ್ರು ಕೆಲಸ ಮಾಡಿದ್ದು ನೋಡಿದ್ರೆ ಅವ್ರು ನಾನು ಎಷ್ಟೇ ಹೇಳಿ ತಗೊಳ್ಳಿ ಅಂತಂದ್ರೆ ಜಾಸ್ತಿ ಅಮೌಂಟ್ ತಗೊಳ್ಳಿಲ್ಲ ಅವರು ಆ್ಯಕ್ಚುಲಿ ಅದನ್ನ ಹೇಳಬೇಕು ಅಂದರೆ ಅವರ ಇವ್ರ ಅಂಗಡಿನೂ ಅಲ್ಲ ಇದು ಓನರೇ ಬೇರೆ ಇದ್ದಾರೆ ಈ ಹುಡುಗರು ಇಲ್ಲಿ ಕೆಲಸ ಮಾಡ್ತಿದ್ರು ಸಂಬಳಕ್ಕಷ್ಟೇ ಹಾಂ ಆದರೂ ಪಾಪ ಎಷ್ಟು ಶ್ರದ್ಧೆಯಿಂದ ಕೆಲಸ ಮಾಡಿದ್ರು ಅಂದರೆ ಖುಷಿ ಆಯ್ತು ಇವ್ರನ್ನ ಇವ್ರ ವರ್ಕ್ ನೋಡಿ ಸಾಧ್ಯ ಆದರೆ ಬನ್ನಿ ಈ ಜಾಗದಲ್ಲಿ ಲೊಕೇಶನ್ ಎಲ್ಲ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ ಎಲ್ಲ ಕೊಟ್ಟಿರ್ತೀನಿ ಡೀಟೇಲ್ನ ನಿಮ್ಗೆ ಏನೇ ಮೊಬೈಲ್ ಸಮಸ್ಯೆ ಇದ್ದರು ನನಗೆ ತುಂಬ ಅಂದರೆ ನಾನು ನಿಜವಲ್ಲೂ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇಷ್ಟು ಕಮ್ಮಿಗೆ ಐಫೋನ್ನ ಮಾಡ್ಕೊಡ್ತಾರೆ ಅಂತ ತುಂಬ ಕಮ್ಮಿ ರೇಟಲ್ಲಿ ಮಾಡಿಕೊಟ್ರು ಅಂದರೆ ನನಗೆ ಅಂತಲೂ ಸ್ವಲ್ಪ ಡಿಸ್ಕೌಂಟ್ ಕೊಟ್ಟರು ನಾರ್ಮಲಿ ನಾನು ಬೇರೆ ಕಸ್ಟಮರ್ಸ್ ನೋಡಿದ್ನಲ್ಲ ಅವ್ರಿಗೂ ಅಷ್ಟೇ ನೀಟಾಗಿ ಡಿಸ್ಕೌಂಟ್ ಹಾಕ್ಕೊಟ್ರು ಚೆನ್ನಾಗಿ ಒಳ್ಳೆ ಹುಡುಗರು ಒಳ್ಳೆಯದಾಗಲಿ ಹಾಂ ಬರೋಣ ಮತ್ತೆ ಓಕೆ ಇಲ್ಲಿಗೆ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಎಲ್ರಿಗೂ ಒಳ್ಳೆಯದಾಗಲಿ ಜೈ ಹಿಂದ್ ಜೈ ಕರ್ನಾಟಕ